ವೀಕ್ಷಕರಿಗೆ ಆಗ್ಲೇ ನಿನ್ನೆಯಿಂದ ಸದ್ದು ಮಾಡ್ತಾ ಇರುವಂತಹ ಐಎಂಎ ಕಂಪನಿ ವಂಚನೆ ಪ್ರಕರಣ ಈಗ ಎಸ್ಐಟಿ ಹೆಗಲಿಗೆ ಹಾಕಲಾಗಿದೆ. ಪ್ರಕರಣವನ್ನ ಈ ಮೊದಲು ಸಿಸಿಬಿಗೆ ಸರ್ಕಾರ ವಹಿಸಿತ್ತು. ಸಚಿವ ಜಮೀರ್ ನೇತೃತ್ವದ ಮುಖಂಡರ ಮನವಿ ಮೇರೆಗೆ ಎಸ್ಐಟಿ ಹೆಗಲಿಗೆ ಈ ಒಂದು ಪ್ರಕರಣವನ್ನು ವಹಿಸಲಾಗಿದೆ. ಐಎಂಎ ವಂಚನೆ ಪ್ರಕರಣ ಗಂಭೀರವಾಗಿ ಪರಿಗಣಿಸಿದೆ ಸರ್ಕಾರ. ಡಿಜಿಪಿ ನೇತೃತ್ವದಲ್ಲಿ ಪ್ರಕರಣದ ತನಿಖೆಗೆ ಆದೇಶ ಕೂಡ ಕೊಡಲಾಗಿದೆ ಅನ್ನುವ ಮಾಹಿತಿ ಇದೀಗ ತಾನೇ ನಿಮ್ಮ ಟಿವಿ ಫೈವ್ಗೆ ಲಭ್ಯ ಆಗ್ತಾ ಇದೆ. ಎಸ್ ವೀಕ್ಷಕರು ಈಗಾಗಲೇ ಸಾಕಷ್ಟು ಬಗೆದಷ್ಟು ಬಯಲಾಗ್ತಾ ಇತ್ತು. ಐಎಂಎ ಕರ್ಮಕಾಂಡ, ಐಎಂಎ ದೋಖಾ ಜೊತೆ ಬೇರೆ ಇನ್ಯಾರೆಲ್ಲ ನಂಟಿದೆ ಅನ್ನುವ ಅನುಮಾನಗಳು ಕೂಡ ವ್ಯಕ್ತವಾಗ್ತಾ ಇರುವಂತಹ ಹಿನ್ನೆಲೆಯಲ್ಲಿ ಈ ಒಂದು ಪ್ರಕರಣವನ್ನು ಗಂಭೀರವಾಗಿ ಸರ್ಕಾರ ಪರಿಗಣಿಸಿರೋದ್ರಿಂದ ಇದರ ಹಿಂದೆ ಯಾರಿದ್ದಾರೆ, ಯಾರ ಕುಮ್ಮಕ್ಕಿದೆ, ಈ ರೀತಿಯಾದಂಥ ವಂಚನೆ ಮಾಡಲಿಕ್ಕೆ ಆತನಿಗೆ ಯಾವ ವಿಚಾರಗಳು ಪುಷ್ಟಿ ಕೊಡ್ತಾ ಇದ್ವು, ಯಾವ ಒಂದು ಉದ್ದೇಶದಿಂದ ದುರುದ್ದೇಶದಿಂದ ಈ ರೀತಿ ಮಾಡಲಾಯಿತು, ಈಗ ಅವರಿಗೆ ನ್ಯಾಯ ಕೊಡಿಸುವಂಥವ್ರು ಯಾರು ಹೂಡಿಕೆದಾರರಿಗೆ ಅನ್ನುವ ಪ್ರಶ್ನೆಗೆ ಉತ್ತರ ಸಿಗಬೇಕಾಗಿದೆ. ಒಟ್ಟಿನಲ್ಲಿ ಆ ಒಂದು ಎಲ್ಲ ಉದ್ದೇಶಗಳನ್ನು ಇಟ್ಕೊಂಡು ಆ ಸಮಸ್ಯೆಗಳಿಗೆ ಪರಿಹಾರವನ್ನು ಕಲ್ಪಿಸುವ ನಿಟ್ಟಿನಲ್ಲಿ ಐಎಂಎ ಕಂಪನಿ ವಂಚನೆ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಈ ಒಂದು ಕೇಸ್ನ ಎಸ್ಐಟಿ ಹೆಗಲಿಗೆ ವಹಿಸಲಾಗಿದೆ. ಪ್ರಕರಣವನ್ನು ಈ ಮೊದಲು ಸಿಸಿಬಿಗೆ ಸರ್ಕಾರ ವಹಿಸಿತ್ತು, ಆದರೆ ತದನಂತರ ಈ ಪ್ರಕರಣದ ಒಂದು ತೀವ್ರತೆಯನ್ನು ಅರಿತು ಎಸ್ಐಟಿ ಹೆಗಲಿಗೆ ವಹಿಸಲಾಗಿದೆ. ಜಮೀರ್ ನಿಯೋಗದಿಂದ ಮನವಿ ಮಾಡಲಾದಂಥ ಹಿನ್ನೆಲೆಯಲ್ಲಿ ಈ ಪ್ರಕರಣವನ್ನು ಎಸ್ಐಟಿ ಹೆಗಲಿಗೆ ವಹಿಸಲಾಗಿದೆ ಅನ್ನುವ ಮಾಹಿತಿ ಲಭ್ಯವಾಗ್ತಾ ಇದೆ. ಐಎಂಎ ವಂಚನೆ ಪ್ರಕರಣವನ್ನು ಸರ್ಕಾರ ಗಂಭೀರವಾಗಿ ಪರಿಗಣಿಸಿ ಒಟ್ಟಿನಲ್ಲಿ ಗ್ರಾಹಕರಿಗೆ ಮೋಸ ಆಗದಂತೆ ಯಾವ ರೀತಿ ನೋಡಿಕೊಳ್ಳುತ್ತೆ ಅನ್ನೋದರ ಬಗ್ಗೆ ಕುತೂಹಲ ಜಾಸ್ತಿಯಾಗಿದೆ. ವೀಕ್ಷಕರೇ, ಐಎಂಎ ಕಂಪನಿ ಮಾಲೀಕ ಮೊಹಮ್ಮದ್ ಮನ್ಸೂರ್ ಈಗ ಎಲ್ಲಿ ತಲೆಮರೆಸಿಕೊಂಡಿದ್ದಾನೆ ಮತ್ತು ಆತನ ಪತ್ನಿಯರ ಬ್ಯಾಂಕ್ ಅಕೌಂಟ್ ಖಾತೆಯನ್ನು ಕೂಡ ಈಗಾಗಲೇ ಪೊಲೀಸರು ಹುಡುಕಾಡ್ತಾ ಇದ್ರು. ಯಾವ ರೀತಿಯಾಗಿ ಹಣ ಟ್ರಾನ್ಸ್ಫರ್ ಆಗಿರ್ಬೋದು, ಈತ ಯಾವ ರೀತಿ ವಂಚನೆ ಮಾಡ್ತಾ ಇದ್ದಾನೆ ಮತ್ತು ಆಡಿಯೋ ಕೂಡ ಈಗಾಗಲೇ ರಿಲೀಸ್ ಆಗಿದ್ದನ್ನು ನೋಡ್ತಾ ಇದ್ದೀರಿ, ಅದು ಮನ್ಸೂರ್ ಧ್ವನಿನ ಅನ್ನೋದ್ರ ಬಗ್ಗೆ ಗಂಭೀರವಾಗಿ ಪರಾಮರ್ಶೆ ಮಾಡಬೇಕಾಗಿದೆ, ಅದು ಕನ್ಫರ್ಮ್ ಆಗಬೇಕಾಗಿದೆ ಮತ್ತು ಅದರಲ್ಲಿ ಶಾಸಕ ರೋಷನ್ ಬೇಗ್ ಅವರ ಹೆಸರು ಕೂಡ ಥಳಕ ಹಾಕೊಂಡಿದೆ ಮತ್ತು ರೋಷನ್ ಬೇಗ್ ಮನ್ಸೂರ್ಗೆ ಏನಾದರೂ ಸಂಬಂಧ ಇದೆಯಾ, ಯಾವ ರೀತಿಯಾದಂಥ ವ್ಯವಹಾರಗಳನ್ನೇನಾದರೂ ನಡೆಸ್ತಾ ಇದ್ದರಾ ಅನ್ನೋದಕ್ಕೆ ಆತ ಯಾಕೆ ರೋಷನ್ ಬೇಗ್ ಹೆಸರನ್ನು ಬಳಸ್ಕೊಂಡ ಅನ್ನುವ ಅನುಮಾನಗಳು ವ್ಯಕ್ತವಾಗ್ತಾ ಇದ್ವು. ತದನಂತರ ಒಂದು ಫೋಟೋ ಕೂಡ ಟಿವಿ ಫೈವ್ಗೆ ಲಭ್ಯ ಆಗಿತ್ತು. ಶಾಸಕ ರೋಷನ್ ಬೇಗ್ ಜೊತೆ ಮನ್ಸೂರ್ ಗುರುತಿಸಿಕೊಂಡಿದ್ದನ್ನು ಕೂಡ ನಾವು ನೋಡಬಹುದಾಗಿದೆ. ಹಾಗೆಯೇ ಇವತ್ತು ಜಮೀರ್ ಅಹಮದ್ ಖಾನ್ ಅವರು ಕೂಡ ಮಾತನಾಡ್ತಾ ಇರುವಾಗ ಇಫ್ತಿಯಾರ್ ಕೂಟಕ್ಕೆ ನಾವು ಹೋಗಿರ್ತೀವಿ, ಅದರಲ್ಲಿ ಯಾರು ಒಳ್ಳೆಯವರು ಕೆಟ್ಟವರು ಅಥವಾ ಮೋಸ ಮಾಡ್ತಾರೆ ಮಾಡಲ್ಲ ಅನ್ನೋದು ಹೇಗೆ ಗೊತ್ತಾಗುತ್ತೆ ಅನ್ನೋ ಮಾತುಗಳನ್ನು ಕೂಡ ಹೇಳ್ತಾ ಇದ್ರು. ಒಟ್ಟಿನಲ್ಲಿ ಈಗ ಸಾಕಷ್ಟು ಜನರಿಗೆ, ಗ್ರಾಹಕರಿಗೆ ಮೋಸ ಆಗಿದೆ. ಬನ್ನಿ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನು ನೀಡ್ತಾರೆ ಸ್ಥಳದಲ್ಲೇ ಇರುವಂತಹ ನಮ್ಮ ಪೊಲಿಟಿಕಲ್ ಕರೆಸ್ಪಾಂಡೆಂಟ್ ದಶರಥ್ ಸಾ ಅವರು. ದಶರಥ್, ಈಗ ಐಎಂಎ ವಂಚನೆ ಪ್ರಕರಣದ ಗಂಭೀರತೆ ಅಥವಾ ಆ ಒಂದು ತೀವ್ರತೆಯನ್ನು ಗಮನಿಸಿದಾಗ ಸರ್ಕಾರ ಎಸ್ಐಟಿ ಹೆಗಲಿಗೆ ಹಾಕಲಾಗಿದೆ, ಈಗ ಎಷ್ಟರ ಮಟ್ಟಿಗೆ ಇದಕ್ಕೆ ನ್ಯಾಯ ಸಿಗಬಹುದು ಅನ್ನೋ ವಿಶ್ವಾಸ ಅಟ್ ದಿಸ್ ಮೊಮೆಂಟ್ ನಾವು ಏನಾದರೂ ಹೇಳಲಿಕ್ಕೆ ಸಾಧ್ಯವಾಗುತ್ತಾ, ಮತ್ತು ಎಷ್ಟು ಜನರಿಗೆ ಎಷ್ಟು ಹಣ ಬೇಕಾಗಿದೆ, ಎಷ್ಟು ಹಣ ಬರಬೇಕಾಗಿದೆ, ಎಷ್ಟು ಜನರು ಈಗ ನೋವಿನಲ್ಲಿದ್ದಾರೆ, ಓವರ್ಆಲ್ ಡೀಟೇಲ್ಸ್ ಏನು ಕೊಡ್ತೀರಿ? ನಿರ್ಧಾರವನ್ನು ಬದಲಿಸಿದ್ದಾರೆ, ಅದಕ್ಕೋಸ್ಕರ ವಿಶೇಷ ತನಿಖಾ ತಂಡ ಅಂದರೆ ಸ್ಪೆಷಲ್ ಇನ್ವೆಸ್ಟಿಗೇಷನ್ ಟೀಮ್ ಅನ್ನು ರಚನೆ ಮಾಡಿ ರಾಜ್ಯ ಪೊಲೀಸ್ ಇಲಾಖೆಗೆ ಈ ಒಂದು ತನಿಖೆಯ ಉಸ್ತುವಾರಿಯನ್ನು ವಹಿಸಿರುವಂತದ್ದು. ಇದಕ್ಕೆ ಟ್ವೀಟ್ ಅನ್ನು ಕೂಡ ಮಾಡಿ ಅಧಿಕೃತವಾಗಿ ಪ್ರಕಟಣೆ ಹೊರಡಿಸಿದ್ದಾರೆ. ಇದಕ್ಕೆ ಪ್ರಮುಖ ಕಾರಣ ಅಂತ ಹೇಳಿದ್ರೆ ಅಲ್ಪಸಂಖ್ಯಾತ ಸಮುದಾಯದ ಮುಖಂಡರು ಹಾಗೂ ಕೆಲವಷ್ಟು ಸಂಘಟನೆಗಳ ಜೊತೆಗೂಡಿ ಬಂದಂತಹ ಕೆಲವಷ್ಟು ನಾಯಕರು ಜೊತೆಗೆ ಸಚಿವರಾಗಿರುವಂತಹ ಜಮೀರ್ ಅಹಮದ್ ಕೂಡ ಇದರ ಬಗ್ಗೆ ತನಿಖೆಯನ್ನ ಎಸ್ಐಟಿಗೆ ವಹಿಸಬೇಕು ಅಂತ ಹೇಳಿ ಮನವಿ ಮಾಡಿದ್ರು. ಮನವಿಗೆ ಪುರಸ್ಕರಿಸಿರುವಂತಹ ಸಿಎಂ ಈ ತನಿಖೆಯನ್ನ ಎಸ್ಐಟಿಗೆ ವಹಿಸಿದ್ದಾರೆ. ಇನ್ನು ಐಎಂಎ ಜ್ಯುವೆಲ್ಲರ್ಸ್ ಪ್ರಕರಣದಲ್ಲಿ ಸಾಕಷ್ಟು ಸಾವಿರಕ್ಕೂ ಹೆಚ್ಚು ಜನ ಮೋಸವಾಗಿದ್ದಾರೆ. ಹೂಡಿಕೆಯನ್ನ ಮಾಡಿರುವಂತವರು ಸಾಕಷ್ಟು ಜನ ಆತಂಕದಲ್ಲಿದ್ದಾರೆ. ತಾವು ಕಷ್ಟಪಟ್ಟು ಕೂಡಿಟ್ಟು ಗಳಿಸಿದ್ದಂತಹ ಹಣ ಹೀಗೆ ಯಾರೋ ಒಬ್ಬ ವ್ಯಕ್ತಿಯ ಅಚಾತುರ್ಯ ಅಥವಾ ಆ ವ್ಯಕ್ತಿಯ ತಪ್ಪಿನಿಂದಾಗಿ ತಮ್ಮ ಹೂಡಿಕೆ ಹಣವೆಲ್ಲ ವ್ಯರ್ಥವಾಗುತ್ತೆ ಅನ್ನೋದಾದ್ರೆ ಖಂಡಿತವಾಗಿಯೂ ಆ ಜನಗಳಿಗೆ ನ್ಯಾಯ ಒದಗಿಸಬೇಕಾಗಿದ್ದಂತೂ ರಾಜ್ಯ ಸರ್ಕಾರದ ಒಂದು ಕರ್ತವ್ಯ ಆಗಿದೆ. ಜೊತೆಗೆ ಆತ ಏನು ಆತ್ಮಹತ್ಯೆ ಮಾಡಿಕೊಳ್ಳೋದಾಗಿ ಹೇಳಿದ್ದಾನೆ, ಕೆಲವಷ್ಟು ಮಾಹಿತಿಯನ್ನ ಬಿಚ್ಚಿಟ್ಟಿದ್ದಾರೆ. ಇಲ್ಲಿ ಒಂದು ಕಡೆ
ತಮ್ಮ ಆಸ್ತಿಯನ್ನ ಮತ್ತೆ ತಮ್ಮ ಹಣವನ್ನ ಬೇರೆಯವರ ಸುಪರ್ದಿಯಲ್ಲಿದೆ ಅನ್ನೋ ಕಾರಣಕ್ಕಾಗಿ ಆ ಹಣವನ್ನೆಲ್ಲ ತೆಗೆದುಕೊಂಡು ಸರ್ಕಾರ ಕಳೆದುಕೊಂಡಿರುವಂತಹ ವಂಚಿತರಾಗಿರುವಂತಹ ಜನಗಳಿಗೆ ವಹಿಸಿಕೊಡ್ಬೇಕು ಅಂತ ಹೇಳಿ ಮನವಿಯನ್ನ ಮಾಡ್ತಾ ಇರುವಂತದ್ದು. ಹೀಗಾಗಿ ಎಲ್ಲ ಒಂದ್ ಕಡೆ ಕೆಲವಷ್ಟು ಪಟ್ಟಭದ್ರ ಹಿತಾಸಕ್ತಿಗಳು ಅಥವಾ ಕೆಲವಷ್ಟು ರಾಜಕಾರಣಿಗಳ ಹಿಡಿತದಲ್ಲಿರುವಂತಹ ಹಣವನ್ನ ಬಿಡಿಸಿಕೊಳ್ಳೋಕೆ ಇಲ್ಲಿನ ಎಸ್ಐಟಿ ತಂಡ ಇನ್ನು ಮುಂದೆ ತನಿಖೆ ಮಾಡಬೇಕಾಗಿದೆ. ಜೊತೆಗೆ ಯಾರು ವಂಚನೆಗೆ ಒಳಗಾದವರು ಇದ್ರೆ ಅವರಿಗೆ ನ್ಯಾಯವನ್ನ ಕೊಡಿಸಬೇಕಿದೆ. ರಾಘವ ಸೂರ್ಯ, ಓಕೆ ದಶರಥಿಗ ಸಿಸಿಬಿ ಇಂದ ಮಾಡಬೇಕಾದಂತಹ ಒಂದು ಕೆಲಸವನ್ನ ಮೊದಲಿಗೆ ಯಾಕೆ ಸಿಸಿಬಿ ಬರುತ್ತೆ, ತದನಂತರ ಈ ಪ್ರಕರಣವನ್ನು ಎಸ್ಐಟಿಗೆ ವಹಿಸಬೇಕು ಅನ್ನುವ ಒಂದು ಭಿನ್ನಾಭಿಪ್ರಾಯ ಯಾಕೆ ಬಂತು, ಅಥವಾ ತದನಂತರದಲ್ಲಿ ನಿರ್ಧಾರ ಬದಲಾಗಿದ್ದಾದ್ರೂ ಯಾಕೆ ಅನ್ನುವ ಒಂದು ಪ್ರಶ್ನೆಗೆ ಏನಾದರೂ ಉತ್ತರ ಸಿಗ್ಬೋದು ಆ ನಿಟ್ಟಿನಲ್ಲಿ? ದಶರಥ್ ಸಂಪರ್ಕ ಕಡಿತ ಆಗಿದೆ. ಡಿಜಿಪಿ ನೇತೃತ್ವದಲ್ಲಿ ಪ್ರಕರಣದ ತನಿಖೆಗೆ ಈಗಾಗಲೇ ಆದೇಶವನ್ನು ಕೂಡ ಕೊಡಲಾಗಿದೆ. ಸ್ಪೆಷಲ್ ಇನ್ವೆಸ್ಟಿಗೇಷನ್ ಟೀಮ್ ಹೆಗಲಿಗೆ ಐಎಂಎ ವಂಚನೆ ಕೇಸ್ ಕೂಡ ಈಗ ಬಂದಿದೆ. ಒಟ್ಟಿನಲ್ಲಿ ಐಎಂಎ ಕಂಪನಿ ಅಂತ ಹೇಳಿದ ತಕ್ಷಣವೇ ಎಲ್ಲರಿಗೂ ಕೂಡ ಈಗ ದಿಗಿಲು ಬಡದಂಥ ಒಂದು ಪರಿಸ್ಥಿತಿ ನಿರ್ಮಾಣವಾಗಿದೆ. ಸಾಕಷ್ಟು ಸಂಖ್ಯೆಯಲ್ಲಿ ಹಣವನ್ನು ಹೂಡಿದ್ದಾರೆ, ಅವರು ಬೆವರು ಸುರಿಸಿದಂಥ ಶ್ರಮಪಟ್ಟಂಥ ಹಣ ಮತ್ತು ಅವರ ಸಮಯವನ್ನು ಅಲ್ಲಿ ವಿನಿಯೋಗಿಸಿದ್ದಾರೆ, ಒಂದಿಷ್ಟು ಕನಸುಗಳನ್ನು ಅಲ್ಲಿ ಇನ್ವೆಸ್ಟ್ ಮಾಡಿದ್ದಾರೆ, ಒಂದಿಷ್ಟು ನಮ್ಮ ಹೆಲ್ತಿಗೆ ಆರೋಗ್ಯಕ್ಕೆ ಸಂಬಂಧಪಟ್ಟ ಹಾಗೆ ಏನಾದರೂ ಒಳಿತಾಗಬಹುದು, ತಿಂಗಳಿಗೆ ಇಂತಿಷ್ಟು ಹಣ ಬರಬಹುದು ಅನ್ನುವ ಆಶಾಭಾವನೆಯಿಂದ ಹಣ ಹೂಡಿದ್ರು. ಆದರೆ ಸದ್ಯಕ್ಕೆ ಈಗ ಈ ಒಂದು ನ್ಯೂಸ್ ನಿರಾಶೆ ಆಗಿದೆ. ಆದರೆ ಎಸ್ಐಟಿ ಹೆಗಲಿಗೆ ವಹಿಸಿದ ನಂತರ ಏನಾದರೂ ಒಂದಿಷ್ಟು ಪಾಸಿಟಿವ್ ಡೆವಲಪ್ಮೆಂಟ್ಸ್ ಆಗಬಹುದು ಅನ್ನುವ ನಿರೀಕ್ಷೆಯಲ್ಲಿ ಹೂಡಿಕೆದಾರರಿದ್ದಾರೆ.